ರೂಪಾಯಿ ಮತ್ತೆ ಕಟ್ಬಿದ್ದು ಈ ಹಸಿರು ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ಸಿಟಿಯಿಂದ ಇದ್ರು ಬದುಕಲಿಲ್ಲ, ನೋಡಕ್ಕೂ ಆಗ್ತಿರ್ಲಿಲ್ಲ. ಅದೇ ಇವತ್ತು ಬೆಳಿಗ್ಗೆ ನನಗೂ ನಮ್ಮ ಅಪ್ಪಯ್ಯ ದೊಡ್ಡ ಜಗಳ ಆಯ್ತು. ನನಗೆ ಇಲ್ಲ ಇಲ್ಲ, ಜಗಳ ಆಗಿದ್ದು ಚಿಕ್ಕ ಪೂಜೆ ವಿಷಯಕ್ಕೆ. ನಾನು ಓದಿದೆಲ್ಲ ವ್ಯರ್ಥ ಆಗ್ತಾ ಇದೆ. ಅದಲ್ಲದೆ ಒಂದು ಸಿಟಿಲಿ ಕೆಲಸ ಸಿಕ್ಕಿದೆ. ಅದಕ್ಕೆ ನಮ್ಮ ಅಪ್ಪಯ್ಯಗೆ ಹೇಳಿ ಸಂಜೆ ಉತ್ಸವ ಅಪ್ಪಯ್ಯ ಎಲ್ಲೂ ಹೋಗಂಗಿಲ್ಲ. ನಾಳೆ ನಿನಗೆ ಆ ಮಾರ್ಗ ಶ್ರೀನಿವಾಸ ಕಟ್ಟಿದಾರಲ್ಲ ಅವ್ರ ಮಗಳ ಜೊತೆ ತಾಂಬೂಲ ಶಾಸ್ತ್ರ ಮಾಡಿಸ್ತೀನಿ ಅಂತ ಹೇಳಿ ಒಂದೇ ಕಾಲ ನಿಂತಿದೆ. ಬಿಡ್ತೋದು ಕವಿ, ನಾನೊಂದು ನಾಯಿಗೆ ಪ್ರೀತಿಸ್ತೇನೆ. ಇನ್ನೇನು ಮಾತಾಡೋಣ. ನಮ್ದು ನಿರ್ಧಾರ ಬಂದಿದೆ. ಹೆಂಗೂ 2 ಗಂಟೆಗೆ ಉತ್ಸವ ಮುಗಿರುತ್ತೆ. 3 ಗಂಟೆಗೆ ಈ ಊರೇ ಮಲಗಿರುತ್ತೆ. ನೀನು ನಿಮ್ಮ ಕೇಳಿದವ ಬನ್ನಿ ಬರಿದೆಯಲ್ಲ, ಅಲ್ಲಿ ಬಂದ್ಬಿಡು. ನಾನು ಕಾಯ್ತಾ ಇರ್ತೀನಿ. ಶಿವಪ್ಪನ ಜೊತೆ ಕಾದಾರಿ ಮಾಡ್ಕೊಂಡು ಮೇನ್ ರೋಡ್ ಕರ್ಕೋಣ. ಯಾವ್ದಾದ್ರು ಲಾರಿನೋ ಟ್ಯಾಕ್ಟರ್ ಹೊತ್ಕೊಂಡು ಹೊರಟೋಗೋಣ. ನೋಡ್ಜೋರಿ, ನೀನು ಪ್ರೀತಿಸೋದು ನಿಜ ಆದರೆ ನೀನು ಬರ್ತೀಯಾ, ಬಂದೇ ಬರ್ತೀಯಾ? ನಮ್ಮಿಬ್ರು ವಿಷಯ ಈ ಊರ್ ಜನಕ್ಕೆ ಏನಾದ್ರು ಗೊತ್ತಾದ್ರೆ ನಮ್ಮಿಬ್ರು ಬದುಕದಂತೂ ಬಿಡೋದಿಲ್ಲ. ಅದಕ್ಕಿರೋದು ಒಂದೇ ದಾರಿ ಅಂದ್ರೆ ನಮ್ಮಿಬ್ರು ಓಟೋದು ಒಂದೇ. ಅಬ್ಬಾ ಅಷ್ಟು ಸಾಕು ನಿನಗೆ. ಜೋರಿ ನೆನ್ಪಿರ್ಲಿ, ಸರಿ 3 ಗಂಟೆಗೆ ನನಗೆ ಗೊತ್ತಾಯ್ತು. ನಾನು ಬರ್ತೀನಿ. ಅದು ಜೌರಿಕಲ್ಗೆ ಮುಳ್ಳೋಕಿತ್ತು. ಮುಳ್ಳು ಗೊತ್ತಿತ್ತು ಅಂತಿದ್ದ ಮುಳ್ಳಲ್ಲ, ವಿನೂತಿ ಮುಳ್ಳೆ. ಬೆಂಗಳೂರು ಓಡೋದು ಇಲ್ಲ ಸ್ಯಾಂಡಲ್ವುಡ್ ಬಿಟ್ಟನಾರ ಓಡೋದು ನನ್ಗೇನು. ಆದ್ರೆ ಈಸ್ಯನ ಊರಿಗೆಲ್ಲ ಹೇಳ್ತಾ ಇದ್ರೆ ನನ್ನ ಊರು ಕೂಡ ಹೇಳಕ್ಕಿಲ್ಲ ಅಂತೀನಿ. ಹೀಗೆ ಏನ್ ಕೇಳ್ಕೊಡ್ತೀನಪ್ಪ. ಆದ್ರೆ ಈ ವಿಷಯ ಮಾರಿ ಯಾರಿಗೆ ಹೇಳೋಣ? ಏನ್ ಕೇಳ್ಕೊಡ್ತೀರಾ? ಹೋಗೋಣ. ಏನ್ ಕೇಳ್ಕೊಡ್ತೀನಿ? ಬಿಟ್ಟೋದು ಮತ್ತೆ ಏನಿಲ್ಲ. ನಾನು ದೇವರ ಒಂದು ಪಾದ ಮುಗಿಸ್ತೀನಿ. ಎಷ್ಟೋ ಪುಗ್ರು ನಿಂಗೆ. ನಿನ್ನಂತ ಬೀಚ್ ಕೂದನು ನನ್ ದ್ಯಾವಿ ಬಿದ್ದ ಮುಟ್ಟದ ಅಚ್ಚರ ಅರ್ಥ ಮುಂಡೆದು ಈ ದಪ್ಪ ವರ್ಷೆ ಆಮೇಲೆ ನಿಮ್ಗೆ ಪ್ರೀತಿ ಮಾಡಕ್ಕೆ ನೀನ್ ಕೂದಲು ಹೇಳ್ಬೇಕು. ಅವಳು ಮುಟ್ಟದಲ್ಲೇ ಪ್ರೀತಿ ಮಾಡ್ಬಿಟ್ಟ.